ತನ್ನ ತಾನು ತಿಳಿದ ಮೇಲೆ ಇನ್ನೇನೋ ತನ್ನಂತೆ ತಾನು ಸರ್ವರ ಜೀವ ಮನ್ನಿಸಿ ಮೂಕಾದ ಮೇಲೆ ಇನ್ನೇನೋ ಕಡಕೊಳ ಮಡಿವಾಳಪ್ಪನವರು ಹೇಳ್ತಾರೆ ನಮ್ಮ ನಾಡಿನ ದೊಡ್ಡ ತತ್ವ ಪದಕಾರ ತನ್ನಂಗ ಜನರು ಅಂತ ತಿಳ್ಕೊಂಡ್ರೆ ತನ್ನಂಗ ಇತರರು ಅಂತ ತಿಳ್ಕೊಂಡ್ರೆ ಅದೇ ಎಲ್ಲಕ್ಕಿಂತ ದೊಡ್ಡ ಸಾಧನೆ ಮತ್ತು ಅದೇ ಅಧ್ಯಾತ್ಮ ಅಂತ ಹಿಂಗಾಗಿ ಇವತ್ತು ಯುಗಾದಿ ಹಬ್ಬವನ್ನ ನಾವು ಎಲ್ಲ ಜಾತಿ ಮತ ಪಾಂತವ ಪಂಥದ ಬಾಂಧವರೊಂದಿಗೆ ಸೇರಿಸಿಕೊಂಡು ನಮ್ಮ ಬೇವು ಬೆಲ್ಲವನ್ನ ಅವರಿಗೆ ಕುಡಿಸಿ ಅವರಿಂದ ನಾವು ಶುಭಾಶಯಗಳನ್ನು ಪಡೆದುಕೊಂಡು ನಮ್ಮಲ್ಲಿಲ್ಲ ಹಿಂದೂ ರಕ್ತ ನಮ್ಮಲ್ಲಿಲ್ಲ ಮುಸ್ಲಿಂ ರಕ್ತ ನಮ್ಮಲ್ಲಿಲ್ಲ ಕ್ರೈಸ್ತ ರಕ್ತ ನಮ್ಮಲ್ಲಿಲ್ಲ ದಲಿತ ರಕ್ತ ನಮ್ಮಲ್ಲಿಲ್ಲ ಲಿಂಗಾಯತ ರಕ್ತ ನಮ್ಮಲ್ಲಿಲ್ಲ ಜಾತಿಯ ರಕ್ತ ನಮ್ಮಲ್ಲಿರುವುದು ಒಂದೇ ರಕ್ತ ಅದುವೇ ಮಾನವ ಕೆಂಪು ರಕ್ತ ಅದುವೇ ಮಾನವ ಕೆಂಪು ರಕ್ತ ಅನ್ನುವಂತ ಸಂದೇಶವನ್ನ ಜಗತ್ತಿಗೆ ದೇಶಕ್ಕೆ ಈ ಸಂದೇಶವನ್ನ ರವಾನಿಸುವುದಕ್ಕಾಗಿ ಈ ಸೌಹಾರ್ದ ಯುಗಾದಿಯನ್ನು ನಾವು ಮಾಡಿದ್ದೇವೆ ಇಲ್ಲಿ ಎಲ್ಲ ಜಾತಿ ಮತ ಪಂಥದ ಬಾಂಧವರು ಇದ್ದೇವೆ ಸರ್ ನಾವು ಇಲ್ಲಿ ಎಲ್ಲರನ್ನ ಸೇರಿಸಿ ಆಮಂತ್ರಿಸಿದ್ದೇವೆ ಮತ್ತು ನಮ್ಮ ಉತ್ತರ ಕರ್ನಾಟಕದಲ್ಲಿರುವ ಪರಂಪರೆ ಹಾಗೆ ಇವತ್ತು ಬೇವು ಅಂತ ಹೇಳಿ ಒಂದು ಪಾನೀಯವನ್ನು ತಯಾರಿಸುತ್ತೇವೆ ನಾವು ಅದರೊಳಗೆ ಕಹಿ ಮತ್ತು ಸಿಹಿ ಹೆಚ್ಚು ಸಿಹಿ ಇರ್ತದೆ ಸ್ವಲ್ಪ ಕಹಿ ಇರ್ತದೆ ಎರಡನ್ನ ಬೆರೆಸಿ ವಿಶೇಷ ರೀತಿಯ ಪಾನೀಯವನ್ನು ನಾವು ತಯಾರು ಮಾಡ್ತೀವಿ ಈ ಭಾಗದಲ್ಲಿ ಇದು ತಲತಲಾಂತರದಿಂದ ಪರಂಪರಾಗತವಾಗಿ ಈ ಹಿಂದೂ ಬಾಂಧವರು ಇದನ್ನು ತಯಾರಿಸುತ್ತಾರೆ ತಮ್ಮ ಅಕ್ಕಪಕ್ಕದಲ್ಲಿ ಇರತಕ್ಕಂಥ ಎಲ್ಲ ಜಾತಿ ಮತ ಪಂಥ ಬಂದವರಿಗೆ ಇದನ್ನು ಕುಡಿಸ್ತಾರೆ ಪರಸ್ಪರ ಪ್ರೀತಿ ಹಂಚಿಕೊಳ್ಳುತ್ತಾರೆ ಮನೆ ಕರೆದು ಹೋಳಿಗೆ ಉಣಿಸುತ್ತಾರೆ ಹಾಗೇನೇ ರಂಜಾನ್ ದೊಳಗ ಅವರು ಕೂಡ ನಮಗೆ ಸುರ್ಕುಂಬ ಕುಡಿಸ್ತಾರೆ ಹಾಗೆ ಕ್ರಿಸ್ಮಸ್ ದೊಳಗ ಅವರು ನಮಗೆ ಕೇಕ್ ತಿನ್ನುತ್ತಾರೆ ನಾವು ಕೂಡ ಅವರಿಗೆ ನಮ್ಮ ಹೋಳಿಗೆ ಉಣಿಸುತ್ತೇವೆ ಇದು ಬಹಳ ಶತಮಾನಗಳಿಂದ ನಡೆಕೊಂಡು ಬಂದಿರತಕ್ಕಂತ ಒಂದು ಪರಂಪರೆ ಅದಕ್ಕೆ ಇವತ್ತು ಇದನ್ನ ಮತ್ತೆ ಮತ್ತೆ ಆ ಪರಂಪರೆಯನ್ನು ತಾಜಾಗೊಳಿಸುವುದರೊಂದಿಗೆ ಇತ್ತೀಚೆಗೆ ಅಂತ ಪರಂಪರೆಯನ್ನು ಜನ ಮರಿತಾ ಇದ್ದಾರೆ ಏನಕ್ಕೇನು ಕಾರಣದಿಂದ ನಮ್ಮ ಸೌಹಾರ್ದ ಪರಂಪರೆಯನ್ನು ನಮ್ಮ ಮಾನವ ಪರಂಪರೆಯನ್ನು ಜನ ಮರೆತು ಬಿಡ್ತಾ ಇದ್ದಾರೆ ಮರೆಸಲಾಗ್ತಾ ಇದೆ ಅದು ಮರೆಯೋದು ಬೇಡ ನಮ್ಮೆಲ್ಲರ ಬದುಕು ಸುಭದ್ರವಾಗಿರಬೇಕು ಎಲ್ಲರ ಬದುಕು ಆರಾಮದಾಯಕವಾಗಿರಬೇಕು ಅಂದ್ರೆ ನಮ್ಮ ಹಿರಿಯರು ನಾವೇನು ಹೊಸದಾಗಿದ್ದು ಪ್ರಾರಂಭ ಮಾಡಿಲ್ಲ ನಮ್ಮ ಹಿರಿಯರು ಹಾಕೊಟ್ಟಿರ್ತಕ್ಕಂಥ ಮಾರ್ಗದ ಏನೇನು ನಿನ್ನಲ್ಲಿ ಇತ್ತಂದ್ರೆ ಹಂಚಿಕೊಂಡು ತಿನ್ನಬೇಕು ಅದು ದಾಸೋಹ ಹಂಚಿಕೊಂಡು ತಿನ್ನಬೇಕು ಪರಸ್ಪರ ಪ್ರೀತಿಯಿಂದ ತಿನ್ನಬೇಕು ಇದು ದಾಸೋಹ ಅನ್ನುವಂಥದ್ದು ಶರಣಬಸವನ ಈ ನಾಡು ನಾವು ಪ್ರತಿಯೊಂದನ್ನು ಹಂಚಿಕೊಂಡು ತಿಂದೀವಿ ನಮ್ಮ ಬದುಕಿನ ಕಷ್ಟ ಸುಖವನ್ನು ಹಂಚಿಕೊಂಡೀವಿ ಊಟ ತಿಂಡಿನೂ ಹಂಚಿಕೊಂಡೀವಿ ಇಂಥ ಒಂದು ಸೌಹಾರ್ದತೆ ಈ ನಾಡಿನ ಮೂಲ ಗುಣಧರ್ಮ ಇದೆ ಈ ಸೌಹಾರ್ದತೆಯನ್ನು ಕಲುಕುವಂತ ಶಕ್ತಿ ಯಾರಿಗೂ ಇಲ್ಲ ಅನ್ನುವಂತ ಸಂದೇಶ ಈ ಮೂಲಕ ರವಾನಿಸಿದೆ ಸಮಾರಂಭದಲ್ಲಿ ಎಲ್ಲ ಧರ್ಮದ ಜನರು ಇಲ್ಲಿ ಇರೋದು ಬಹಳ ಸಂತೋಷವಾಗಿ ನನಗೆ ಸಮಾಧಾನ ಸಂತೋಷ ತಂದಿದೆ ಇವತ್ತಿನ ಈ ಒಂದು ಸಾಮರಸ್ಯದ ದಿನ ಯುಗಾದಿ ಒಂದು ಹಬ್ಬದ ಸಂದರ್ಭದಲ್ಲಿ ತಾವೆಲ್ಲರೂ ಇಲ್ಲಿ ಬಂದು ಈ ಒಂದು ಸಭೆಯಲ್ಲಿ ಭಾಗವಹಿಸಿ ಸಂತೋಷವನ್ನು ನಾವೆಲ್ಲ ಹಂಚಿಕೊಂಡಿದ್ದೇವೆ ಈ ಯುಗಾದಿಯ ಸಂದೇಶ ಇಷ್ಟೇ ನಾವೆಲ್ಲರೂ ಪ್ರೀತಿಸೋಣ ಪರಸ್ಪರ ಸಹಕರಿಸೋಣ ಪರಸ್ಪರಿಗೆ ಸಹಾಯ ಮಾಡೋಣ ಪರಸ್ಪರ ನೋವನ್ನು ದೂರ ಮಾಡೋಣ ಪರಸ್ಪರ ಕಷ್ಟಗಳು ದುಃಖಗಳನ್ನು ನಾವು ಕಡಿಮೆ ಮಾಡೋಣ ಆದಷ್ಟು ಅದನ್ನು ದೂರ ಮಾಡಲಿಕ್ಕೆ ನಾವೆಲ್ಲರೂ ಬದ್ಧರಾಗಬೇಕು ಎಂಬುದಾಗಿ ಇವತ್ತಿನ ಈ ಯುಗಾದಿ ಈ ಹಬ್ಬದ ಸಂದೇಶ ನಾವು ಪಡೆದಿದ್ದೇವೆ ಎಲ್ಲರೂ ನಾವು ಪ್ರೀತಿಸೋಣ ಅದೇ ಒಂದು ಒಳ್ಳೆಯ ಸಂದೇಶ ನಾವು ಪಡೆದಿದ್ದೇವೆ ಅದನ್ನು ಇನ್ನೂ ಹೆಚ್ಚು ಈ ಒಂದು ಸಾಮರಸ್ಯ ಬೆಳೆಯಲು ನಾವೆಲ್ಲರೂ ಪ್ರಯತ್ನಿಸೋಣ ಹೇಳಿ ಎಲ್ಲರಿಗೆ ಶುಭವನ್ನು ಕೋರುತ್ತೇನೆ ಧನ್ಯವಾದ ಫಾದರ್ ಸ್ಟ್ಯಾನಿ ಲೋಬೋ